ನಕ್ಷೆಗಳಲ್ಲಿ ಕಾಣಿಸದ ಕೆಲವು ಸ್ಥಳಗಳಿವೆ. ಅವು ಅಡಗಿಕೊಂಡಿವೆ ಎಂದಲ್ಲ, ಬದಲಾಗಿ ಅವು ಯಾರ ಕಣ್ಣಿಗೂ ಬೀಳಲು ಇಷ್ಟಪಡುವುದಿಲ್ಲ. ಅವು ನಾವು ತೆಗೆದುಕೊಳ್ಳುವ ನಿರ್ಧಾರಗಳ ನಡುವಿನ ಮೌನದಲ್ಲಿ ಅಸ್ತಿತ್ವದಲ್ಲಿವೆ. ಸೋತು ಸುಣ್ಣವಾದಾಗ ಆವರಿಸುವ ನಿಶ್ಶಬ್ದದಲ್ಲಿವೆ. ಮನುಷ್ಯ ತನ್ನ ಅಂತಃಪ್ರಜ್ಞೆಯನ್ನು ನಂಬುವುದನ್ನು ನಿಲ್ಲಿಸಿ ಸಂದರ್ಭಗಳನ್ನು ನಂಬಲು ಶುರು ಮಾಡುವ ಆ ಕ್ಷಣದಲ್ಲಿವೆ. ರೋಸ್ ವಿಲ್ಲಾ ಅಂತಹದ್ದೇ ಒಂದು ಜಾಗ. ಅದು ತನ್ನ ಇರುವಿಕೆಯನ್ನು ಸಾರುವುದಿಲ್ಲ. ಅದು ಯಾರನ್ನೂ ಕೂಗಿ ಕರೆಯುವುದಿಲ್ಲ. ಅದು ಕೇವಲ ಕಾಯುತ್ತದೆ. ಆ ರಸ್ತೆ ಕತ್ತಲಲ್ಲಿ ಮರೆಯಾಗುವ ಮೊದಲೇ, ಹೆಡ್ಲೈಟ್ನ ಬೆಳಕು ರಾತ್ರಿಯನ್ನು ಸೀಳುವ ಮೊದಲೇ, ಆ ಮನೆ ಈಗಾಗಲೇ ಎಚ್ಚರವಾಗಿತ್ತು. ಮನುಷ್ಯರು ಎಚ್ಚರವಾಗುವ ರೀತಿಯಲ್ಲ, ಹಳೆಯ ನೆನಪುಗಳು ಮರುಕಳಿಸುವ ರೀತಿಯಲ್ಲಿ. ಆ ಗೋಡೆಗಳಿಗೆ ತಮ್ಮೊಳಗೆ ಪ್ರತಿಧ್ವನಿಸಿದ ಪ್ರತಿಯೊಂದು ಧ್ವನಿಯೂ ನೆನಪಿತ್ತು. ಪಿಸುಗುಟ್ಟಿದ ಪ್ರತಿಯೊಂದು ಭರವಸೆ, ನಿರ್ಲಕ್ಷಿಸಿದ ಪ್ರತಿಯೊಂದು ಗೋಳಾಟ. ಆ ನೆಲದ ಮೇಲೆ ಇಂದಿಗೂ ಆತಂಕದ ಭಾರವಿದೆ. ಓಡಬೇಕಾದ ಸಮಯದಲ್ಲಿ ನಿಧಾನದ ಹೆಜ್ಜೆಗಳ ಗುರುತಿದೆ. ಇಲ್ಲಿ ಸಮಯ ಬೇರೆಯೇ ರೀತಿಯಲ್ಲಿ ಚಲಿಸುತ್ತದೆ. ಗಡಿಯಾರಗಳು ಟಿಕ್ ಟಿಕ್ ಎನ್ನುತ್ತವೆ, ಆದರೆ ಅದು ಕೇವಲ ಅಭ್ಯಾಸಕ್ಕಾಗಿ ಮಾತ್ರ. ಬಾಗಿಲುಗಳು ತೆರೆಯುತ್ತವೆ, ಆದರೆ ಅನುಮತಿ ಸಿಕ್ಕಾಗ ಮಾತ್ರ. ಮತ್ತು ಇಲ್ಲಿನ ಮೌನ ಎಂದಿಗೂ ಬರಿದಾಗಿಲ್ಲ. ಅದು ಎಲ್ಲವನ್ನೂ ಆಲಿಸುತ್ತಿರುತ್ತದೆ. ಹೊರಗಡೆ ಗುಲಾಬಿಗಳು ದಟ್ಟವಾಗಿ ಬೆಳೆದಿವೆ. ಅವುಗಳ ದಳಗಳು ಸುಂದರವಾಗಿ ಎರಳಿವೆ. ಆದರೆ ಅವುಗಳ ಹಿಂದೆ ತಾಳ್ಮೆಯನ್ನು ಕಲಿತ ಮುಳ್ಳುಗಳು ಅಡಗಿವೆ. ಅವು ತಕ್ಷಣವೇ ಗಾಯ ಮಾಡುವುದಿಲ್ಲ. ಅವು ಒತ್ತಡಕ್ಕಾಗಿ ಕಾಯುತ್ತವೆ. ಇಂದು ರಾತ್ರಿ ಆ ರಸ್ತೆ ಎಂದಿಗಿಂತಲೂ ಹೆಚ್ಚು ಉದ್ದವಾಗಿ ಚಾಚಿಕೊಂಡಿದೆ. ಅದೃಶ್ಯವಾಗಲ್ಲ, ಯೋಜಿತವಾಗಿ. ಗಾಳಿ ಬೀಸುತ್ತಿಲ್ಲ, ಕೀಟಗಳು ಹಾಡುತ್ತಿಲ್ಲ. ಕತ್ತಲೆಯು ಮೌನವಾಗಿ ಹೆಪ್ಪುಗಟ್ಟಿದೆ, ಯಾರೋ ಬರುವುದನ್ನು ನಿರೀಕ್ಷಿಸುತ್ತಿರುವಂತೆ. ಎಲ್ಲೋ ದೂರದಲ್ಲಿ ಇಂಜಿನ್ ಒಂದು ಕೆಡಲು ಶುರುವಾಗುತ್ತದೆ. ಒಂದು ಲೋಹದ ಸದ್ದು, ಉಸಿರುಗಟ್ಟಿದ ಹಬೆಯ ಶಬ್ದ. ಎಲ್ಲೋ ಒಬ್ಬರ ನಿರ್ಧಾರ, ದಣೆದ ಮನಸ್ಸು ಮತ್ತು ಕ್ಷೀಣಿಸುತ್ತಿರುವ ಭರವಸೆಯಿಂದಾಗಿ ವಿಳಂಬವಾಗುತ್ತದೆ. ಎಲ್ಲೋ ಇಬ್ಬರ ಜೀವಿತಗಳು ಸ್ಥಗಂಟಗೊಳ್ಳುತ್ತವೆ, ಕೇವಲ ಕೆಲವಿಷ್ಟು ಕ್ಷಣಗಳ ಕಾಲ. ಅದು ಸಂಭವಿಸುವ ಮೊದಲೇ ಆ ಮನೆಗೆ ಅದರ ಅರಿವಾಯಿತು. ಗೋಡೆಗಳ ಒಳಗೆ ಒಂದು ರೀತಿಯ ಬಿಗಿತ, ಸದ್ದಿಲ್ಲದೆ ಸಿದ್ಧವಾಗುತ್ತಿರುವ ಒಂದು ಹಸಿವು. ರೋಸ್ ವಿಲ್ಲಾ ಬೇಟೆಯಾಡುವುದಿಲ್ಲ, ಅದು ಸ್ವೀಕರಿಸುತ್ತದೆ. ಒಮ್ಮೆ ಆ ರಸ್ತೆ ತಾನು ಹೊತ್ತು ತಂದದ್ದನ್ನು ಒಪ್ಪಿಸಿದ ಮೇಲೆ, ಆ ಮನೆ ನೆನಪಿಸಿಕೊಳ್ಳಲು ಯಾರ